ರಮೇಶ್ ಮಾವ ಕರೆದ್ರ? ಹೌದಮ್ಮ ಕವಿತಾ, ಅಪ್ಪಾಜಿ ಮನೇಲಿಲ್ಲವೇ? ಅವರು ಹೊರಗಡೆ ಹೋಗಿದ್ದಾರೆ. ಯಾಕೆ? ನಾನಿರುವುದು ನಿಮಗೆ ಇಷ್ಟ ಇಲ್ಲವೇ? ಹಾಗಂತ ಯಾರು ಹೇಳಿದ್ರಮ್ಮ ಕವಿತಾ? ನೋಡು ರಮೇಶ್, ನಾನು ಅಂದ್ರೆ ಏಕೆ ನಿಮಗೆ ಆಗುದಿಲ್ವೇ? ನನ್ನನ್ನು ಕಂಡ್ರೆ ಅಷ್ಟೇಗೆ ಭಯ ಪಡಬೇಕು? ಕವಿತಾ, ನೀನು ನನ್ನ ತಾಯಿ ಇದ್ದಾಗೆ, ನೀನು ನನ್ನ ತಮ್ಮನ ಹೆಂಡತಿ, ನಿನ್ನ ಮೇಲೆ ಪ್ರೀತಿ ಇದ್ದೇ ಇದೆ ಅಮ್ಮ ಕವಿತಾ. ತಮ್ಮನ ಹೆಂಡತಿಯೇನೋ ನಿಜ, ಆದ್ರೆ ಸ್ವಂತನೇ ಅಲ್ವಲ್ಲ. ನೋಡು ರಮೇಶ್, ನೀನೊಬ್ಬ ಗಟ್ಟು ಮುಟ್ಟಾದ ವ್ಯಕ್ತಿ. ಈ ನಿನ್ನ ದೇಹ ನೋಡಿದ್ರೆ 108 ಕಲ್ಪನೆ ಬರುತ್ತೆ. ಅಷ್ಟೇ ಏಕೆ, ನನ್ನ ಮನಸ್ಸು ಕೂಡ ಚಂಚಲವಾಗಿದೆ. ಕವಿತಾ, ಎಂತ ಮಾತು ಹೇಳ್ತೀಯಮ್ಮ, ನೀನು ನನ್ನ ತಾಯಿ ಇದ್ದಾಗೆ. ರಮೇಶ್, ಅಂಗಳದ ಹುಡಿಯಾಗಿ ಬದುಕೋದ್ಕಿಂತ ಅಟ್ಟದ ರಾಜನಾಗಿ ಮೇಲೆ ಬಾ ರಮೇಶ್. ನನ್ನ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡಿಕೊಂಡು ನನ್ನಿಂದ ಯಾವ ಸುಖವಾದ್ರೂ ನೀನು ಪಡೆಯಬಹುದು. ನನ್ನ ಮಾತು ಕೇಳು ರಮೇಶ್, ಬಾರ್. ಕವಿತಾ, ಏನಾಯ್ತು ನಿನಗೆ? ಎಂತ ಕೆಟ್ಟ ನುಡಿಗಳೇ ನುಡಿತಮ್ಮ ನಿನ್ನ ಬಾಯಿಂದ. ಕವಿತಾ, ಭಾವನೆ ಅಂದರೆ ತಂದೆ ಸಮಾನ. ನೀನು ನನಗೆ ಮಗಳಿದ್ದಾಗೆ. ದಯವಿಟ್ಟು ನಿನ್ನ ಕಾಮದ ಕಣ್ಣು ನನ್ನ ಮೇಲೆ ಹಾಕಬಿಡ್ತಾರೆ. ಹಾಗನ್ನದಿರು ರಮೇಶ್, ಇದು ವ್ಯಾಮೋಹ ತುಂಬಿದ ಕುದುರೆ. ಗಂಡನಿಂದ ಯಾವ ಸುಖ ಕಾಣದೆ ಕಾದ ಸಲಾಕಿ ಅಂತಾಗಿದೆ ಈ ನನ್ನ ಮನ. ಬೇಡ ತಾಯಿ, ತಂದೆ ಸತ್ತರೂ ಹಿರಿಯ ಅಣ್ಣ ಇರಬೇಕು ಎನ್ನುವ ಈ ಕಾಲದಲ್ಲಿ ನಾನು ನನ್ನ ತಮ್ಮನಿಗೆ ತಂದೆ ಇದ್ದಾಗೆ. ನನ್ನ ಕರ್ತವ್ಯ ನನ್ನ ತಮ್ಮನ ಬಾಳು ಬಂಗಾರ ಆಗಬೇಕು, ವಿನಃ ಹಾಳು ಮಾಡಬಾರದು. ನೋಡು ರಮೇಶ್, ನನ್ನ ಎದೆಯಲ್ಲಿ ಕಾಮದ ಕಿಡಿಗಳು ಅದಿಮಿಡಲು ನನ್ನಿಂದ ಆಗ್ತಾ ಇಲ್ಲ. ಅವು ಮಾಡದಂತೆ ಹೊರಗೆ ಚೆಮ್ತಾ ಇದೆ. ಬಾ ರಮೇಶ್, ಒಂದೇ ಒಂದ್ಸಲಿ ನನ್ನ ಮಾತು ಕೇಳಿ ಬಾ. ನೋಡು ಕವಿತಾ, ಕಾಮ ಕಿಡಿಗಳು ನೀರಾಗಿ ಬರುವ ನೋಡಿ ನನ್ನ ತಮ್ಮ ನೋಡಿ ಆತುರದ ಪೆಟ್ಟು ತಿನ್ನಬೇಡ. ಉಕ್ಕಿ ಬರುವ ನಿನ್ನ ಪ್ರೇಮದ ಪ್ರಾವನ್ನು ನಿನ್ನ ಮನದಲ್ಲಿ ಗೋಪುರದ ಗುಡಿ ಕಟ್ಟು. ರಮೇಶ್, ನೀನು ಹೇಳಿದ ತರನೇ ಗೋಪುರದ ಗುಡಿ ಕಟ್ಟಿ ಶಕ್ತಿ ಮೀರಿ ಹೋಗಿದೆ. ಯಾರು ಇಲ್ಲದ ಈ ಮನೆಯಲ್ಲಿ ಒಂದೇ ಒಂದ್ಸರಿ ಸುಖ ಕೊಡುವ ರಮೇಶ್, ನನ್ನ ಮಾತು ಕೇಳು ಪ್ಲೀಸ್ ರಮೇಶ್, ಪ್ಲೀಸ್. ಚೆನ್ನಾಗಿದೆ ಹೆಣ್ಣೆ ಬಣ್ಣದ ಮಾತು, ಹಾದರ ಮಾಡುವ ಹಾದರಗಿತ್ತಿ, ಕಂಡ ಕಂಡ ಗಂಡಸರೇ ಶರಗ ಹಾಸುವ ಸತಿ ಸೂಳೆ ನೀನು. ಏ ರಮೇಶ, ನೀನಿಂದ ಧರ್ಮದ ಪಾಠ ಹೇಳಿಕೊಳ್ಳಲಿಕ್ಕೆ ನಾನು ನಿನಗೆ ಕೇಳಿಲ್ಲ. ನನಗೆ ಬೇಕಾಗಿರೋದು ಈ ನಿನ್ನ ದೇಹದ ಸುಖ. ಅದು ಅಲ್ಲದೆ ತಮ್ಮನಿಗಾಗಿ ದುಡಿದು ಈ ನಿನ್ನ ಜೀವನವನ್ನ ಹಾಳು ಮಾಡ್ಕೋಬೇಡ. ನಿನಗಾಗಿ ಸ್ವರ್ಗದ ಬಾಗಿಲು ತೆರೆದೇ ಇದೆ, ವಿಚಾರ ಮಾಡು. ಆಯ್ತಾ? ಶೀಲವೆಂದರೆ ಹರಿಯುವ ನೀರೆಂದು ತಿಳಿಯಬೇಡ. 100 ವರ್ಷ ಸುಳ್ಳಾಗೋದಕ್ಕಿಂತ ಒಂದು ದಿನ ಸತಿಯಾಗಿ ಬಾಳು. ಅದನ್ನು ಬಿಟ್ಟು ನಿನ್ನ ದುಃಖದ ದುರಾಸೆಗೆ ಕಾಮದ ಆಸೆಗೆ ಕೈ ಮಾಡಿಕೊರೆ ನೀನು ಒಂದು ತಂದೆಗೆ ಜನಿಸವಳೇ ಅಲ್ಲ. ರಮೇಶ, ಈ ಸಮಾಜ ಎಂಬ ಸಮುದ್ರದಲ್ಲಿ ಪತಿಯ ಪಾದ ತೊಳೆಯಲು ಹೋದ ಸತಿ ತನ್ನ ಮಗನ ಹಾಸಿಗೆಯಲ್ಲಿ ಮುತ್ತು ಕೊಟ್ಟು ಶರಗ ಹಾಸು ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಇಷ್ಟೆಲ್ಲ ಗೊತ್ತಿದ್ರು ಸುಮ್ಮನೆ ನಿಂತಿದ್ಯಲ್ಲ. ನೀನೆಂತ ನಾಮರ್ಥಗಳಿಸೋ. ದೂರು ನಿಲ್ಲು ಜಾರಿಣಿ. ಆದರ ಮಾಡುವ ನೀನು ತಾಳಿ ಎಂಬ ಬಂದು ಅರ್ಥವೇ ತಿಳಿಯದ ಕತ್ತೆ ನೀನು. ನಿನ್ನ ಮೈ ಮುಟ್ಟಿಸಬೇಡ. ನನ್ನ ಗಂಡಸ್ಥಾನಕ್ಕೆ ಸವಾಲು ಹಾಕುವ ನೀನು ಒಂದು ತಂದೆಗೆ ಜನಿಸವಳೇ ಅಲ್ಲ. ರಮೇಶ, ನನ್ನ ಮಾತಿಗೆ ಒಪ್ಪದಿದ್ರೆ ನಿನಗೆ ತೊಂದ್ರೆ. ಹೆಣ್ಣು ಒಲಿದ್ರೆ ನಾರಿ, ಮುನಿದ್ರೆ ಮಹಾಮಾರಿ. ನಿನ್ನ ಪಾಲಿಗೆ ಮಾರಿ ಆಗ್ಬೇಕಾಗುತ್ತೆ, ಎಚ್ಚರ. ಆಯ್ತಾ? ಬಲ್ಯ ಬುದ್ಧಿವಂತಳೆ ನೀನು. ಹೆಣ್ಣು ಈ ಬಾಳಿನ ಕಣ್ಣು ಎಂದು ಈ ಪುಣ್ಯ ಭಾರತ ಭೂಮಿಯಲ್ಲಿ ಹೆಣ್ಣು ಹುಣ್ಣು ಅನ್ನೋದಕ್ಕೆ ನೀನೇ ಸಾಕ್ಷಿ. ಕಾಮದ ಆಸೆಗೆ ಕೈ ಮಾಡಿ ಕರೆಯುವ ನೀನು ಹೊಟ್ಟೆ ಪಾಡಿಗಾಗಿ ಮೈ ಮಾರುವರ್ಕಿಂತ ಮಿಗಿಲಾದ ಸೂಳೆ ನೀನು. ನಾನು ಸೂಳೆ ಕಣೋ. ಈ ಸೂಳೆ ಕಾಮದ ಮದ ಎದ್ದು ನಿಂತಿದೆ, ಅದನ್ನು ತೃಪ್ತಿ ಪಡಿಸದ ನೀನೆಂಥ ನಾಲ ಕಾಣಿಸೋ. ನಿನ್ನ ಕಾಣಿಸಿನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ರಮೇಶ, ನಿನಗೆ ಹೇಳ್ತಾ ಇದ್ದೀನಿ, ಈ ಹೆಣ್ಣಿಗೆ ಬೇಕಾಗಿರೋದು ಆಸ್ತಿ ಅಂತಸ್ತು ಇದು ಯಾವುದೂ ಅಲ್ಲ. ಈ ನಿನ್ನ ದೇಹದ ಸುಖ ನೋಡು. ನನ್ನ ಮಾತು ಕೇಳಿ ಸುಖ ಕೊಡುವ. ಕವಿತಾ, ನಿಮ್ಮಂತ ನಾರಿಯವರು ಹೀಗೆ ಮದುವೆ ಮುಂಚೆ ಹೊಟ್ಟೆ ತುಂಬಿಸಿಕೊಂಡು ಎತ್ತ ತಂದೆ ತಾಯಿಗೆ ಮಕ್ಕಳಿಗೆ ಮಸಿ ಬೆಳೆದು ನೇತು ಹಾಕುವ ಮದ ತುಂಬಿದ ಆನೆಗಳು ನೀವು. ರಮೇಶ, ಈ ನಿನ್ನ ಧರ್ಮದ ಪಾಠ ನನಗೆ ಬೇಕಾಗಿಲ್ಲ. ನೋಡು, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಈ ನಿನ್ನ ತೋಳದ ಕೇಳಿ ಬಿಗಿದ ಪೀ ನನಗೆ ಸುಖ ಕೊಡ್ತೀಯಾ ಅಥವಾ ಬೇರೆನೆ ಮಾಡ್ಬೇಕಾ?
ನುಂಗಿತ್ತೇನೆ ಬೇಡ. ಓಹೋ, ನಿನ್ನ ಮಾತಿಗೆ ಬಗ್ಗೋ ಮನುಷ್ಯ ಅಲ್ಲ ಅಂತ ಕಾಣುತ್ತೆ. ಥೂ ಪಾಪಿ. ನಾನು ನಿನ್ನ ತಮ್ಮನ ಹೆಂಡತಿ ಕಣೋ. ತಮ್ಮನ ಹೆಂಡತಿ ಮೇಲೆ ಕಣ್ಣು ಹಾಕ್ತಾ ಇದೆಯಲ್ಲ, ನಾಚಿಕಾಗ್ಬೇಕು ಈ ನಿನ್ನ ಜನ್ಮಕ್ಕೆ. ಅಯ್ಯೋ, ಯಾರಾದ್ರೂ ತೂ ಪಾಪಿ, ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡ್ಲಿಕ್ಕೆ ನಿನಗೆ ನಾಚಿಕೆ ಬರುವುದಿಲ್ಲನೋ? ನಿನಗೆ ಇಲ್ಲಪ್ಪ, ಇಲ್ಲ ಸತೀಶ. ಈ ನಿನ್ನ ಅಣ್ಣ ಅಂತ ಹೇಸಿ ತಿನ್ನುವ ಕೆಲಸ ಮಾಡುದಿಲ್ಲಪ್ಪ ಸತೀಶ. ಈ ನಿನ್ನ ಅಣ್ಣನ ಮೇಲೆ ನಿನಗೆ ನಂಬಿಕಿಲ್ಲವೇ ಸತೀಶ? ಈ ನಿನ್ನ ಹೆಂಡತಿ ಬಣ್ಣದ ಮಾತಿಗೆ ಮರಳಾಗಬೇಡಪ್ಪ, ಮರಳಾಗಬೇಡ. ತೂ ಪಾಪಿ, ಬೀದಿಯಲ್ಲಿ ಬಿದ್ದವನಿಗೆ ತಂದು ತುತ್ತು ಇಟ್ಟು ಬೆಳೆಸಿದಿತ್ತು. ನಮ್ಮನ ಹೆಂಡತಿ ಮೇಲೆ ಕಾಮದ ಕಣ್ಣು ಹಾಕಿದನೋ ಕಾಮ ಪಿಶಾಚಿ. ನೋಡಿದೆಯಾ ಸತೀಶ, ನೀನು ಯಾವದ ಹೂ ಎಂದು ನೆಂಬಿರುವಿರೋ ಅದು ನಿಮಗೆ ಮುಳ್ಳಾಗಿ ಚುಚ್ಚುತ್ತದೆ. ಅದಕ್ಕೆ ಯಾರು ಎಲ್ಲಿ ಇರಬೇಕು ಅಲ್ಲೇ ಇದ್ದರೆ ಸರಿ. ಹೌದು ಪಾಪಿ ನಾನು, ಹೌದು ಪಾಪಿ ನಾನು. ಇವಳ ಕಾಮ ತೃಪ್ತಿ ಪಡಿಸಿ ಪ್ರೇಮ ಗೀತೆ ಹಾಡಿದರೆ ನಾನಾಗುತ್ತಿದ್ದೆ ಮನೆಯ ರಾಜ. ಜಗತ್ತು ಕಾಮದ ಕಣ್ಣಿನ ಮೇಲೆ ನಿಂತಂದು ಈಗ ತಿಳಿಯಿತಪ್ಪ, ಈಗ ತಿಳಿಯಿತು. ನೋಡು, ನಂದ ದೀಪವಾಗಿ ಮನೆ ನಿನ್ನಿಂದಲೇ ತಪ್ಪು ನಡೆದು ನಮ್ಮ ಮನೆಯ ಮರ್ಯಾದೆ ಹೋಗುತ್ತದೆ. ನೀನಾಗೆ ನೀನೇ ಹೋದರೆ ಸರಿ. ನಿನ್ನನ್ನು ಕೊರಳದಿಂದ ಕೈ ಕೊಟ್ಟು ನುಗ್ಗಿಸಬೇಕಾಗುತ್ತದೆ. ಎತ್ತರ ಸತೀಶ, ಏನಿದು ಗಲಾಟೆ? ಏಕಳುತ್ತಿರೋದು ಆ ನಿನ್ನಣ್ಣ? ಅಣ್ಣ? ಇವನು ಯಾವ ಅಣ್ಣ? ನೀಚ. ಇವನು ಕಳ್ಳ ನಾಯಿಯ ಸುಳ್ಳಿಯ ಮಗನ. ಇವನು ಪಾಪಿ, ಅನ್ನ ಇಟ್ಟ ಮನೆಗೆ ಹುಯ ಬಗೆವೇನೋ? ನಿನ್ನ ಉದ್ಧಾರಕ್ಕಾಗಿ ಇಡೀ ಜೀವನವನ್ನೇ ನಿನಗೆ ಪಣವಾಗಿ ಇಟ್ಟಿದ್ದಾನೆ. ಅವನೇನು ತಪ್ಪು ಮಾಡಿದನ ಕತ್ತೆ? ಅಪ್ಪ, ಇವನೇನು ಮಾಡುವೇನು ಗೊತ್ತೇನಪ್ಪ? ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಕ್ಕೆ ಹೋಗಿರುವ ಪಾಪಿ. ಅದು ಸಾಧ್ಯವಿಲ್ಲಪ್ಪ, ಅದು ಸಾಧ್ಯವಿಲ್ಲ. ನೀನು ಹೇಳುವ ಮಾತು ನಿಜವೇನಪ್ಪ? ನಿಜವೇನು? ನೋಡಿದೇನಪ್ಪ, ಬೀದಿ ಕಸದ ಗುಂಡಿನಲ್ಲಿ ಬಿದ್ದ ಈ ಪಾಪದ ಪಿಂಡವನ್ನು ತಂದು ನೀನು ತುತ್ತು ಇಟ್ಟು ಬೆಳೆಸೋದಕ್ಕೆ ಅವ ನಮ್ಗ ಕೊಟ್ಟ ಪ್ರತಿಫಲ. ಅಪ್ಪ ಇಲ್ಲಪ್ಪ, ಈ ನಿನ್ನ ಮಗನ ಮೇಲೆಯೂ ನಿಮ್ಗೂ ನಂಬಿಕಿಲ್ಲವೇ? ಹೆತ್ತ ತಾಯಿ ಆಣಿ ಮಾಡಿ ಹೇಳ್ತೇನಪ್ಪ, ನಾನು ನಿರಪರಾಧಿ. ಇದರಲ್ಲಿ ಮೋಸವಿದೆಪ್ಪ, ಮೋಸವಿದೆ. ಮುಚ್ಚು ಹೊಲಸ. ನಿನ್ನ ಸುಳ್ಳನ್ನು ಮುಚ್ಚಿಟ್ಟುಕೊಂಡು ನಿನ್ನ ಕಪಟ ನಾಟಕ ಮಾಡ್ತಿರುವೆನು ಬೀದಿಯ ಬಿಕಾರಿ. ಹಿಡಿಯಪ್ಪ ಹಿಡಿ. ನೀನು ಸಣ್ಣವನಿದ್ದಾಗ ಕೆನ್ನೆ ಕೊಟ್ಟು ಹೊಡಿಸಿಕೊಂಡು ಸಂತೋಷ ಪಡುತ್ತಿದ್ದೆ. ತಪ್ಪಿಗೆ ಒಪ್ಪುದಾದ್ರೆ ಹೊಡಿಯಪ್ಪ ಹೊಡಿ. ಆದ್ರೆ ಕಾಮುಕನೆಂದು ಚೊಚ್ಚಿ ಮಾತನಾಡಬೇಡಪ್ಪ. ರೀ, ಇವನ ಬಣ್ಣದ ಮಾತಿಗೆ ಕಿವಿ ಕೊಡದೆ ಈಗಲೇ ಇವನ ಕುತ್ತಿ ಕೈ ಕೊಟ್ಟು ಹೊರ ಹಾಕ್ತೀರಾ ಅಥವಾ ನಾನೇ ಹೊರ ನೋಕ್ಲ? ಮುಚ್ಚ ಬಾಯಿ, ಲಾಜ್ಜ ಬಿಟ್ಟ ಹೆಣ್ಣೆ, ಕಾಮದ ಪಿಸಾಚಿ. ಗಂಡನಿದ್ದು ಮಿಂಡ ಸೆರಗ ಹಾಸುವ ಸತಿ ಸೂಳೆ ನೀನು. ನಿಮ್ಮಂತ ಬಾಂಡವಾಳಿ ಸಾಗಿಸುವ ಈ ಜಗದ ರಂಡೇರಿ ಏನು ಗೊತ್ತೇ? ಅಣ್ಣ ತಮ್ಮಂದಿರ ಸಂಬಂಧ. ನಿಮ್ಮ ನೂರಾರು ಗಂಡಸರಿಗೆ ಸೆರಗಾಸುವ ಸತಿ ಸೂಳೆ ನೀನು. ಮುಚ್ಚು ಬಾಯಿ ಹೊಲಸ ನಾಯಿ. ನನ್ನ ಹೆಂಡತಿಗೆ ಸುಳ್ಳಿ ಎಂಬ ಮಟ್ಟಕ್ಕೆ ನೀನು ಕರೆ ತರ್ತೇನೋ? ನಿನ್ನನ್ನು ಕುತ್ತಿಗೆಯಿಂದ ಕೈ ಕೊಟ್ಟು ನಾನು ಹೊರಗೆ ನುಗ್ಗಿಸಬೇಕಾಗುತ್ತದೆ. ಎಚ್ಚರ. ಹೋಗುತ್ತೇನೆ, ಯಾರು ನನ್ನ ನುಗ್ಗೋದು ಬೇಕಾಗಿಲ್ಲ. ಆದರೆ ಒಂದು ಮಾತು, ತಪ್ಪಿನ ಅರಿವು ನಿಮಗಾದರೆ, ತಪ್ಪು ಮಾಡಿದ ರುಂಡವನ್ನು ಚಂಡಾಡದಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ.
ಸತೀಶ, ನಾಳೆ ನನ್ನ ತಂದೆಗೂ ಯಾವ ಕಾರಣದಿಂದ ಹೊರಗೆ ಹಾಕುತ್ತಾಳೋ ದೇವರಿಗೆ ಗೊತ್ತು. ಸತೀಶ, ಈ ಸೂಳಿಯ ಮಾತನ್ನು ಕೇಳಿ ಅಪ್ಪಾಜಿಯನ್ನು ಹೊರಗೆ ಹಾಕಬೇಡಪ್ಪ, ಹೊರಗೆ ಹಾಕಬೇಡ. ಜೀವನದಲ್ಲಿ ಏನಿದು ಸುಖವು, ಜೀವನದಲ್ಲಿ ಏನಿದು ಸುಖವು, ಮನಸ್ಸೆಲ್ಲ ಜೀವನದಲ್ಲಿ ಏನಿದು ಜೀವನದಲ್ಲಿ ಏನಿದೆ ಮನಸ್ಸೆಲ್ಲ ಎಲ್ಲ ಲಿಂಗೇಶ್ವರ, ಎಂತ ವಿಚಿತ್ರ ಆಟ ಆಡಿದ್ವಿ ಈ ಬಡವಪ್ಪನ ಬಾಳಿದೆ. ವಿಧಿ ಆಡುತ್ತಿದೆ, ಚಳಿ ನಗುತ್ತಿದೆ. ಕರ್ಮದ ಕೂಚೆಂದು ಇಲ್ಲಿವರೆಗೆ ಬೆಳೆಸಿದ್ದೆ, ನ್ಯಾಯ ದೊರಕಿಸಬೇಕು. ಆದರೆ ಮತ್ತೆ ಬೀದಿಗಟ್ಟಿದೆ, ಈ ಬಾಲಕನನ್ನು ಮತ್ತೆ ಬೀದಿಗಟ್ಟಿದೆ. ಸತೀಶ, ನಿನ್ನ ಹೆಂಡತಿಯ ಮಾತು ಕೇಳಿ ದೇವರಂತ ಮಗನನ್ನು ಹೊರಗೆ ಕಳಿಸಿದೆಯಲ್ಲೋ ಪಾಪಿ. ನಿಮ್ಮಂತರಿಗೆ ದೇವರು ಒಳ್ಳೇದು ಮಾಡಲ್ಲಪ್ಪ, ಒಳ್ಳೇದು ಮಾಡಲ್ಲ. ಧೋನಿ ಮುಳುಗಿತೆ ನನ್ನ ಬಾಳಿನ ಜ್ಯೋತಿ ಮುಳುಗಿತೆ ನನ್ನ ಧೋನಿ ಮುಳುಗಿತೆ ನನ್ನ. ನೋಡಿ ಧನರಾಜ್, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಎರಡನ್ನೂ ಕಾಪಾಡಿದ್ರಿ. ನಿಮಗೆ ತುಂಬಾ ತುಂಬಾ ಥ್ಯಾಂಕ್ಸ್. ಹೌದನ್ ರಾಜ್, ನಮ್ಮ ಮನೆಯಲ್ಲಿ ಇಷ್ಟೊಂದು ಕೆಟ್ಟ ಹುಳ ಎಂದು ನಾನು ತಿಳಿದಿರಲಿಲ್ಲ. ನೀನು ಹೇಳಿದ ಮಾತಿಗೆ ತುಂಬಾ ಥ್ಯಾಂಕ್ಸ್ ಧನರಾಜ್, ತುಂಬಾ ಥ್ಯಾಂಕ್ಸ್. ಹಾ, ಇದರಲ್ಲಿ ಉಪಕಾರವೇನು ಬಂತು? ಇದು ನನ್ನ ಕರ್ತವ್ಯ. ಹಾ, ನಾನಿನ್ನು ಬರಲಾ? ಹೋಗ್ಬನ್ನಿ. ಆಯ್ತು, ನಡಿ ಕವಿತಾ, ಹೋಗೋಣ. ಹಾ, ನಡೀರಿ. ನಿನ್ನ ಮಾತಿಗೆ